ಇಂದು ನೀನು ಒಳ್ಳೆ ಜಾಣತನವಾಗಿ ಕಲಿತಪ್ಪ ಕಲಿತು. ನೋಡಿ ಮಿಸ್ಟರ್ ರಾಜಶೇಖರ್, ಇಂದು ಬೆಳಗ್ಗೆ ನಿಮ್ಮ ತಂದೆಯವರನ್ನು ಈ ವ್ಯಕ್ತಿ ಬಂದೂಕಿನಿಂದ 4 ಸಾರಿ ಹೊಡೆದು ಕೊಲೆ ಮಾಡಿದ್ದಾನೆ. ಆತನ ಸ್ಟೇಷನ್ಗೆ ಫೋನ್ ಮಾಡಿ ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದಾನೆ. ಸಾಹೇಬ್ರೆ, ಸ್ಟೇಷನ್ ಬಿಡಕ್ಕೆ ಯಾವ ದಾರಿನೂ ಇಲ್ಲೇನ್ರಿ? ಮಾಯಣ್ಣ ನೀವು ಸುಮ್ಮನೆ ರೀ. ಶೇಷಣ್ಣ ನಾನು ಆರು ಬಿಡಿಸ್ಕೊಂಡ್ ಬರ್ತೀನಿ. ಶೇಷಣ್ಣ, ನೀನು ಕೊಲೆ ಮಾಡಿದೀವಿ, ನಾಳೆ ನಮ್ಮ ಅಪ್ಪನನ್ನ ಕೊಲೆ ಮಾಡಿದ್ವಿ. ಹೌದಪ್ಪ, ಆ ಪಾರ್ವತಿ ಶಿವ ಸಾಕ್ಷಿಯಾಗೂ ನಾನು ಮಾಡಿದ್ದು ಸತ್ಯ ಸತ್ಯ ಸತ್ಯ. ಆಹಾ, ಟೈಮ್ ಆಯ್ತು, ನಡ್ರಿ. ತಮ್ಗುಳ, ನೀವೇನ್ ಚಿಂತೆ ಮಾಡ್ಬೇಡ್ರಿ. ಶೇಷಣ್ಣ ನಮ್ ಸಲುವಾಗಿ ರಾಜಶೇಖರಪ್ಪ ಮಾಡಿದ ತಪ್ಪನ್ನ ತಮ್ಮೆಲ್ಲ ಕೇಳಿದಾನ. ಹೌದಣ್ಣ, ನೀನ್ ಹೇಳೋದು ಖರೆ ಐತಿ. ನೀವು ಮಹೇಂದ್ರ ಹೋಗಿ ಶೇಷಣ್ಣನನ್ನು ಬಿಡಿಸ್ಕೊಂಡು ಅಂದಹಾಗೆ ಭವಾನಿ ಎಲ್ಲಿದ್ದಾಳೆ ಅಂತ ಹೇಳಿದ್ರೆ ಅವಳನ್ನ ನಾನು ನನ್ನ ಜೊತೆಲಿ ಮನೆ ಕರ್ಕೊಂಡು ಹೋಗ್ತೇನೆ. ರಾಜಶೇಖರ, ನಡೀಪ ಹೋಗೋಣ. ಸುಶೀಲಕ್ಕ, ನಾವೆಲ್ಲ ಸರಿ ಮಾಡ್ಕೊಂಡು ಬರ್ತೀವಿ. ನೀವು ಸ್ವಲ್ಪ ಎಲ್ಲ ಮಾಡ್ಕೊಳ್ಳಿ. ಆಯ್ತು ನೋಡಿ, ಮದ್ವೆ ನಾಳೆನೆ ಮಾಡ್ಬೇಕು. ಯಾಕೆಂದ್ರೆ ಮುಂದೆ ಆಗ್ತಾ ಹೋದ್ರೆ ಒಳಗೆ ಬರುತ್ತೆ, ಮತ್ತದೆಲ್ಲ ಸರಿ ಹೋಗೋದು ಇಲ್ಲ. ಭವನಿಯನ್ನು ಚೆನ್ನಾಗಿ ನೋಡ್ಕೊಳ್ಳಮ್ಮ. ನಾನು ಜೈಲಿಗೆ ಹೋಗಿ ಬರ್ತಕ್ಕ, ಚೆನ್ನಾಗಿ ನೋಡ್ಕೋ. ಆಯ್ತು. ಜಾತ್ರೆ ಜಾತ್ರೆ ಬಿಡ ಜಾತ್ರೆ ಬಿಡ ಜಾತ್ರೆ ಜಾತ್ರೆ
ಅದು ಕೂತಾರಪ್ಪ ಟೈಮ್ ಭಾಳ ಆಗೈತಿ ಅಡಿಕೆ ಅಷ್ಟ ಮತ್ತೆ ಹಾಕಿಕ್ಕಿದ್ವಿ ಇನ್ನು ಮಾತ್ರ ಯಾಕ್ರಿ ಯಾಕೆ ಇಷ್ಟೊಂದು ಚಟ್ಪಟ ಮಾಡ್ತಾ ಇದ್ದೀರಾ? ಸುನಂದ ರಾಜಶೇಖರ ಭವಾನಿ ಹಿಂಗರಾಜ ನೀವು ಬರ್ರಿ. ಚೇರ್ ಐತ್ ನೋಡಿ ಕಾಲಿ ಹೋಗಿ ಅಲ್ಲೆಲ್ಲ ಐತ್ ನೋಡಿ ಹೋಗಿ ಏನ ನಾನು ಸ್ವಲ್ಪ ಆಮೇಲೆ ಅದನ್ನು ಯಾಕೆ ಮಾಡ್ತೀರಿ ಹತ್ರ ಯಾಕೆ ಮಾಡ್ತೀರಿ ಏಳು ಗಂಟೆ ಐತಿ ನಾಲ್ಕು ಗಂಟೆ ಐತಿ ಯಾಕೆ ಸ್ವಲ್ಪ ಸಮಾಧಾನದಾಗಿದ್ರೆ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಆತರ ಕಟ್ರೆ ಮಾತಾಡಿ. ಮಾಂಗಲ್ಯಂ ತಂತು ನಾನೇನ ಮಗ ಜೀವನಂ ಹೇತು ನಾನೇನ ಗಟ್ಟಿ ಮಲ ಸಮಾಧಾನ ಯವ್ವ ನಿತ್ಯಸ್ರು ಯಪ್ಪ ಉಡುಪಟ್ಟು ಹೇಳು ನಾ ಹೇಳ್ಬೇಕಾ? ಫಸ್ಟ್ ನೀವು ನಂಗ್ ನಾಚಿಕೆ. ಯವ್ವ ಹೇಳ್ಬೇಕು ನೀನು ಬಾದಿನ ಕುಡಿ ಹೇಳು ನಂಗ್ ನಾಚಿಕೆ ಆಗ್ತದಪ್ಪ. ಹೇಳ್ಬೇಕು ಯವ್ವ ಮೊದಲು ಗಂಡ ಹೇಳ್ಬೇಕು, ಆಮೇಲೆ ಹೆಂಡತಿ ಹೇಳ್ಬೇಕು. ನಾ ಹೇಳ ಹೇಳಪ್ಪ ಕಡ್ಕುಲ್ ರೊಟ್ಟಿ ಖಾರ ಚಟ್ನಿ ಹೌದಾ ಹುಲಿಯ ಕಟ್ಟಿಗೆ ಅಂದ್ರೆ ಶಟ್ಕೊಂಡ್ ಬರ್ತಾಳ ಭವಾನಿ ಹೌದು ನಿಂದ ಹೇಳವ್ವ ನೀನ್ ಹೇಳು, ಹೇಳು, ಹೇಳು. ಗಂಡನ ಹೆಸರು ಹೇಳಿದ್ರೆ ಆಯುಸ್ ಕಮ್ಮಿ ಆಗುತ್ತೆ. ಇನ್ನು ಮದುವೆ ಮದ್ವೆಲಿ ಮಾಡ್ತಾರೆ ಲಾಡು ಬೂಂದಿ. ಮದ್ವೆಲಿ ಮಾಡ್ತಾರೆ ಲಾಡು ಬೂಂದಿ. ನನ್ನ ಗಂಡನ ಹೆಸರು ಗೊತ್ತಿದ್ರೆ ಕೇಳ್ತಾರಲ್ಲ ಇವ್ರು ಹೆಣ ಎತ್ಲಿ ಏನಾಗತ್ತ ನೀನ್ ನಿನ್ನ ಗಂಡನ ಹೆಸರನ್ನ ಹೇಳ. ನನ್ನ ಗಂಡನ ಹೆಸರು ಲಿಂಗಪ್ಪ. ಅದನ್ನ ಹೇಳಕ್ ಇಷ್ಟೊತ್ ಬೇಕಿತ್ತ? ಲಿಂಗಪ್ಪ. ಭೂಮಿಗೆ ಹಸಿರು ಚಂದ, ಅದರಂತೆ ಆಕಾಶಕ್ಕೆ ನಕ್ಷತ್ರವೇ ಚಂದ. ಆದ್ರೆ ಈ ಸುನಂದನಿಗೆ ಯಾವತ್ತು ಚಂದ ಈ ನನ್ನ ಗಂಡ ರಾಜಶೇಖರ. ಅವಾಗ ಬರಲಿಲ್ಲ ಬುದ್ಧಿ ನಿಗೆ ಈ ಬಂತಾನ ಬಾಯ್ ಪನಿಯ ಬಾ ಒಂದು ಹೇಳ ಯಾಕೆ ಅಕ್ಕ್ಯಾಗಳ ಸಗಣಿ ಗ್ವಾಡ್ಯಾಗಳ ತಗಣಿ ತಿಕ್ಕನೊಳಗ ನೆಕ್ ನೋಡ್ತಾಳ ನನ್ನ ಪ್ರೀತಿಯ ಸುನಂದ. ಏನಂದ ಸುನಂದ?
ಆಸೆಗೊಂದು ತುತ್ತು ಒತ್ತಾಸೆಗೊಂದು ತುತ್ತು ನಗುವೆ ನಮ್ಮ ಸ್ವತ್ತು ಅದು ನಮಗೆ ಮಾತ್ರ ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ ಚುಕ್ಕಿ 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 ತಾರೆಗಳ ತೋಟವೇ ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ ಪ್ರೀತಿನೇ ನಮ್ಮ ಆಸ್ತಿ ಇದು ಕೋಟಿಗಿಂತ ಜಾಸ್ತಿ ಮನಸ್ಸಿಗೆ ಬೇಡಾಗದು ಮಾತಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತು ಇದು ವೇಷಕ್ಕೆ ಜಾಗ ಇಲ್ಲ ಸ್ವಾರ್ಥಕ್ಕೆ ಲಾಭ ಇಲ್ಲ ಸಹನೆಯ ಎದೆಗೂಡಿದು ಮಮತೆಯ ಮಡಿಲೆ ನಮಗೆ ಸಿಂಹಾಸನದಂತೆ ನಮಗೆ ಅನುರಾಗದ ಮರಿದು ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ ಅಂದವಿದೆ ಆನಂದವಿದೆ ನಮ್ಮಿ ಕರುಳಲ್ಲಿ ಸ್ವರ್ಗಕ್ಕೆ ನೀ ಹಾಕು ಲೋಕಕ್ಕೆ ತಿಳಿಯಬೇಕು ಈ ಪ್ರೇಮ ಸಂಬಂಧ ಚುಕ್ಕಿ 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 ತಾರೆಗಳ ತೋಟವೇ ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ ಈ ನಮ್ಮ ಮಾತು ಒಂದೇ ಮಾತಿನ ಧಾಟಿ ಒಂದೇ ಭಾವಕ್ಕೆ ಬೆಲೆ ಇಲ್ಲಿದೆ ಸಂತೋಷ ಅಂದರೆ ಗೊತ್ತ ಬಾಯಿ ಹೇಳುವೆ ಅರ್ಥ ಅದು ನಮ್ಮ ಅಂಗೈಲಿದೆ ಅದು ಎಷ್ಟೋ ಕಲ್ಪನೆಯಿಂದ ಅದು ಎಷ್ಟೋ ಭಾವನೆಯಿಂದ ಈ ನಮ್ಮ ಹಾಡಾಗಿದೆ ಒಬ್ಬೊಬ್ಬರ ಮನಸ್ಸಿನಿಂದ ಒಬ್ಬೊಬ್ಬರ ಮನಸ್ಸನ್ನಿಟ್ಟು ಈ ಜೇನು ಗೂಡಾಗಿದೆ ತಿರುಗಿದರು ತಾಳದ ಗಡಿಯಾರ ಕೊನೆವರೆಗೂ ಉಳಿಯೋದೇ ನಮ್ಮಿ ಸಂಸಾರ ಆಕಾಶದಲ್ಲಿ ತುಳುಕಿರುಗು ಹೇ ಭೂಮಿಯ ಕಡೆ ತಿರುಗು ಎಲ್ಲಿಯೂ ನಮ್ಮ ಸಂಭ್ರಮ ಚುಕ್ಕಿ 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 ತಾರೆಗಳ ತೋಟವೇ ಪ್ರೀತಿ ಹಕ್ಕಿ ಕೂಡಿನಲ್ಲಿ ಕೈ ತುತ್ತಿನ ಊಟವೇ ಆಸೆಗೊಂದು ತುತ್ತು ಒತ್ತಾಸೆಗೊಂದು ತುತ್ತು ನಗುವೆ ನಮ್ಮ ಸ್ವತ್ತು ಅದು ನಮಗೆ ಮಾತ್ರ ಗೊತ್ತು ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ ಬಾಬಾ ಮನೆಗ ರೊಟ್ಟಿ ಮಾಡಿ ಏ ತಾಯಿ ನಮ್ಮ ಬಾರೆ. ಅಮ್ಮಂಗಿಗೆ ಕಮ್ಮಂಗಿ ಬರೋರು ನೀವು ನಡಿ ರೊಟ್ಟಿ ತಟ್ಟದಿರ್ಲಿ ಆ ಹಿಟ್ಟು ಸಮೇತ ಕಳ್ಸಕ್ ಬರೋದಿಲ್ಲ ಅಡಿಗೆ ಮಾಡ್ಕೊಡ್ತೀನಿ ಬಾ ಅವ ಯಾರು ಬಟ್ಟೆ ಬೆಳಿಗ್ಗೆ ಕಟ್ಟಕ್ ಬರೋದಿಲ್ಲ ಅನ್ಕೊಂಡ್ರೇನ ನಿಮ್ಮ ಅಲ್ಲೇ ಮದುವೆ ಮಾಡ್ತೀನಿ ಅಂತ ನಮ್ಮಪ್ಪ ಹಾಕಿಟ್ರೋದ ನಾನು ಅಲ್ಲ ರಾತ್ರಿ ಏನ್ ಮಾಡಿದ್ರಿ ಕೋಟ್ಲಿಂದನೇ ಚಪಾತಿ
ಈಗ ನಮ್ಮವ ಅಮ್ಮಂಗಿ ಕಮಂಗಿ ಅಂತಂದು ಹೇಳಿ ಆ ರೋಡ್ರು ಬರಕ್ ಹಚ್ಚಿದವು ಅವು ಸನ್ಯಾಸಿ ಹೊತ್ತು ತಗನಕಂತ ಹೋಗಿದ್ವು ಮತ್ತೆ ಎಲ್ಲಿ ಸನ್ಯಾಸಿ ಹೊತ್ತು ತಗೊಂಡಿಲ್ಲ ಈ ಬರಕ್ ಹಚ್ಚವ ತಡ್ರಿ ಬರ್ರಿ ನೋಡೋಣ ಅವರು ಹೆಣ್ಣಿಗೆ ಹೇಳಿದ್ರು. सर की जो सर से वो धीरे धीरे पागल हुआ रे मैं धीरे धीरे तेरी चुनरी